ರುದ್ರ, ಏ ರುದ್ರ, ಎಲ್ಲಿದೆಯೋ? ನಮಸ್ಕಾರ ರುದ್ರ. ಏನೋ ರುದ್ರ, ಊರಲ್ಲೇನೋ ಗದ್ದಲ ಇದಿದೆ ಅಂತೆ. ಊರ ಜನರೆಲ್ಲ ಗುಂಪು ಗುಂಪಾಗಿ ಸೇರಿ ಅದೇ ವಿಷಯ ಮಾತಾಡ್ತಾ ಇದ್ದಾರಂತೆ. ನಿನ್ಗದು ತಿಳಿದಿಲ್ವೇನೋ? ತಿಳಿದಿದ್ದೀನಿ. ಊರು ಜನ ನಿಮ್ಮನ್ನು ನೋಡ್ಬೇಕು ಅಂತ ನಮ್ಮ ಮನೆ ಹತ್ರ ಬಂದು ಜಮಾಯಿಸಿದಾರೆ. ನನವ್ರೆ, ಊರು ಬರ್ತಾ ಬರ್ತಾ ಹೊಲ್ಸಾಗೋಯ್ತಿದ್ದೀನಿ. ನಂಜನ ಮಗನ ಕಾಲ ಏನೋ ಅಲ್ಗ ಕೆಲಸ ಮಾಡಿದಾನೆ ಅಂತ ಊರ್ ದಿನ ನೆಲಕ ಬಂದಿದ್ದಾರೆ. ಎಲ್ಲಿದ್ದಾರ ಅವರು? ಕರೆಯವ್ರನ್ನ. ರಾಮ, ಅವನ್ನ ರುದ್ರ, ಇವನು ಈ ಊರಲ್ಲಿ ಏನ್ ತಪ್ಪು ಮಾಡಿದಾನ? ಒಡೆಯ, ನಾನೇನು ತಪ್ಪು ಮಾಡಿಲ್ಲ ಒಡೆಯ. ಈ ರುದ್ರ ಸುಮ್ನೆ ನನ್ನ ಅಪವಾಸಿ ಕರ್ಕ ಬಂದಿದ್ರೆ ಒಡೆಯ. ದನವ್ರೆ, ಏನ್ ಹೇಳೋದು? ಹೋದ ವರ್ಷ ಮಾದಪ್ಪನ ಮನೆಯಲ್ಲಿ ಕಳ್ತನ ಮಾಡಿದಾಗ ನೀ ಅವನಿಗೆ ಬುದ್ಧಿ ಹೇಳ್ತಾನೆ. ಹೋದ ಸುಗ್ಗಿಲಿ ಜೋಳದ ನೆಲೆಗೆ ಬೆಂಕಿ ಹಾಕ್ದಾಗ ಅವನ್ ಕೈಕಾಲು ಮುರಿಬಲಾಗಿತ್ತು. ಆದ್ರೆ ನಿಮಗೆ ತಪ್ಪು ದಂಡ ವಿಧಿಸಿ ಸುಮ್ಮನಾದ. ಇಂದು ಇವನು ಏನ್ ಏಸಿಯ ಕೆಲಸ ಮಾಡಿದಾನೆ ಗೊತ್ತದೇನಿ? ಏನ್ ಮಾಡಿದ್ದಾನೋ? ದನವ್ರೆ, ತಾನ್ ರಂಜನ ಮಗಳು ತೋಟದ ಕೆಲಸಕ್ಕೆ ಅಂತ ಹೋಗ್ಬೇಕಾದ್ರೆ ಅವನನ್ನ ಬಲಾತ್ಕಾರ ಮಾಡಿದಾರೆ. ಹೌದಿರಲೇ? ಇಲ್ಲ ಇಲ್ಲ, ಏನೋ ಗೊತ್ತಿಲ್ಲದೆ ಒಂದು ಸಣ್ಣ ತಪ್ಪಾಗ್ಬಿಟ್ಟಿದ್ದಾರೆ. ನನ್ನ ಕ್ಷಮಿಸ್ಬಿಟ್ಟಿದ್ದಾನೆ. ನನಗಾಗಿ ನನ್ನ ತಂದೆ ತಾಯಿ ಎಲ್ಲ ಇದ್ದಾರೆ. ನೀವು ಮಾಡಿರೋ ಅವಮಾನ ಏನಾದ್ರು ಮಾಡಿದ್ರೆ ಅವರು ಗೊತ್ತಿರ್ಲತ್ತಾನೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಟ್ಟಿದ್ದಾನೆ. ಎಲ್ಲಿ ನಿಂತಿದ್ದೀಯ? ಯಾರ ಮುಂದೆ ನಿಂತಿದ್ದೀಯ? ಯಾವ ಜಾಗದಲ್ಲಿ ನಿಂತಿದ್ದೀಯ ಅನ್ನುವಂತಹ ಅರಿವಿದೆ ನಿನಗೆ? ಸುತ್ತ 40 ಹಳ್ಳಿಗಳಿಗೆ ನ್ಯಾಯ ತೀರ್ಮಾನ ಮಾಡುವ ಈ ಧನರಾಜನ ಮುಂದೆ ನಿಂತಿದ್ದೀಯ. ಈ ಧನರಾಜನ ಬಳಿ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಬೆಲೆ ಇದೆಯ ಹೊರತು ನಿನ್ನ ಹಾಗೆ ಸುಳ್ಳು, ಮೋಸ, ವಂಚನೆ ಮಾಡುವ ಕಟುಕರಿಗಲ್ಲ. ಈ ಊರಿನ ಜನ ನಿನ್ನನ್ನು ಇಲ್ಲಿಗೆ ಹಿಡಿದು ತಂದಾಗಲೇ ನಾನು ಅರ್ಥ ಮಾಡಿಕೊಂಡೆ. ನೀನೇನೋ ದೊಡ್ಡ ತಪ್ಪು ಮಾಡಿರಲೇಬೇಕೆಂದು.
ತಪ್ಪು ಮಾಡಿದ್ದರೆ ಒಪ್ಪಿಕೋ, ನಿನಗೆ ನೀಡುವ ಶಿಕ್ಷೆಯನ್ನಾದರೂ ಕಮ್ಮಿ ಮಾಡುತ್ತೇನೆ. ಸತ್ಯ ಬೋಳ. ನಾನು ಯಾವ ತಪ್ಪು ಮಾಡಿಲ್ಲ ದನಿ, ನನ್ನ ಮಾತು ನಂಬಿದನಿ, ನಾನು ಯಾವ ತಪ್ಪು ಮಾಡಿಲ್ಲ. ದಯವಿಟ್ಟು ನನಗೆ ಶಿಕ್ಷೆ ಕೊಡ್ಬೇಡಿದನಿ, ಶಿಕ್ಷೆ ಕೊಡ್ಬೇಡಿ. ಅವ್ರ ಮಾತು ಏನ್ ಕೇಳ್ತಾರೆ ದನವ್ರೆ? ಇಲ್ಲಿರೋ 3 ಜನ ಸುಳ್ಳು ಹೇಳ್ತಾರೇನು? ದನವ್ರೆ, ನೀವು ಒಂದು ಸಾರಿ ನ್ಯಾಯ ಮಾಡಿದ್ರೆ ಆ ದೇವರೇ ತೀರ್ಪು ಕೊಟ್ಟಂಗೆ. ಸುತ್ತ 47 ಜನಕ್ಕೆ ನೀವು ನ್ಯಾಯ ಮಾಡ್ತೀರಾ. ನೀವು ಇರೋದ್ರಿಂದ ಅವರೆಲ್ಲ ನಿಮ್ದಾಗಿದ್ದಾರೆ. ಆದ್ರೆ ಈ ದುಷ್ಟ ಈ ಊರಲ್ಲಿ ಹುಟ್ಟಬಾರ್ದಾಗಿತ್ತು. ನಿಜ ರುದ್ರ, ನೀ ಹೇಳುವ ಮಾತು ಸತ್ಯವಿದೆ. ಅಂದು ನಾನು ಇವನಿಗೆ ಸರಿಯಾದ ಶಿಕ್ಷೆ ನೀಡಿದ್ದರೆ ಇಂದು ಈ ರೀತಿಯ ದೊಡ್ಡ ತಪ್ಪು ಮಾಡುವ ಧೈರ್ಯ ಮಾಡುತ್ತಿರಲಿಲ್ಲ ಇವ. ಹಿಂದೆ ನೀನು ಹಲವಾರು ಬಾರಿ ತಪ್ಪು ಮಾಡಿದಾಗಲೆಲ್ಲ ನಿನಗೆ ದಂಡ ವಿಧಿಸಿ ಕ್ಷಮಿಸುತ್ತಿದ್ದೆ. ನೀನು ಬದಲಾಗಬಹುದೆಂದು ನಾನು ನಂಬಿದ್ದೆ. ಆದರೆ ನಿನ್ನಲ್ಲಿ ಬದಲಾವಣೆಯ ಲಕ್ಷಣಗಳು ನನಗೆ ಕಾಣುತ್ತಿಲ್ಲ. ಕಾಳ, ನೀನು ಮಾಡಿರುವ ತಪ್ಪಿಗೆ ಶಿಕ್ಷೆ ಶತಸಿದ್ಧ. ಇಂದಿನಿಂದ 20 ವರ್ಷಗಳವರೆಗೆ ನೀನು ಈ ಊರಿನಲ್ಲಿ ಕೂಡದು ಬೇಡ. ಈ ಊರಿನ ಯಾರಿಗೂ ನಿನ್ನ ಮುಖವನ್ನು ತೋರಿಸಿಕೊಡು. ಈ ಊರನ್ನೇ ಬಿಟ್ಟು ತೊಲಗಬೇಕು. ಒಂದು ವೇಳೆ ನೀನೇನಾದರೂ ಈ ಊರಿನಲ್ಲಿ ಕಾಣಿಸಿಕೊಂಡಿದ್ದೆ ಆದರೆ ನಿನ್ನ ತಲೆಯನ್ನು ತೆಗೆದು ಊರ ದ್ವಾರದ ಬಳಿ ನೇತು ಹಾಕಬೇಕಾಗುತ್ತದೆ. ಯಾರಾದರೂ ಈ ಊರಿನಲ್ಲಿ ಇವನಿಗೆ ಸಹಾಯ ಮಾಡಿದ್ದು ನನ್ನ ಗಮನಕ್ಕೆ ಏನಾದರೂ ಬಂದರೆ ಅವರಿಗೂ ಕೂಡ ಇದೇ ಶಿಕ್ಷೆ, ಇದೇ ಈ ಧನರಾಜ ಕೊಡ್ತಿರುವ ತೀರ್ಪು. ಬೇಡ ಒಡೆಯ, ನನ್ನನ್ನ ಊರಿಂದ ಬಹಿಷ್ಕಾರ ಹಾಕ್ಬೇಡಿ ಒಡೆಯ. ವಯಸ್ಸಾಗಿರೋ ನನ್ನ ತಂದೆ ತಾಯಿ ಅನಾಥವಾಗ್ಬಿಡ್ತಾನೆ ಒಡೆಯ. ಬೇಡ ಒಡೆಯ, ಈ ಮದುವೆ ಬಂದ್ರು ನನ್ನ ತಂಗಿ ಬೇರೆ ಇದೆ. ಇದನ್ನೆಲ್ಲ ಅವಮಾನನೆಲ್ಲ ಸಹಿಸೋ ಶಕ್ತಿ ಅವರಲ್ಲಿಲ್ಲ ಒಡೆಯ. ಬೇಡ ಒಡೆಯ, ದಯವಿಟ್ಟು ಕ್ಷಮಿಸಿ ಒಡೆಯ. ನಿನಗೆ ಹಲವಾರು ಬಾರಿ ಕ್ಷಮಿಸಿ ಆಯ್ತು. ಮತ್ತೆ ನಿನಗೆ ಅವಕಾಶ ಕೊಡೋದು ಸಾಧ್ಯವಿಲ್ಲ. ನನಗೆ ನಿನ್ನ ಮುಖ ತೋರಿಸಬೇಡ. ತೊಲಗಾಚೆ. ಇಂಥ ಚಿಕ್ಕ ವಯಸ್ಸಿನಲ್ಲಿ ಎಂತ ಕಠಿಣವಾದ ಪರಿಸ್ಥಿತಿ ಬಂದ್ರು ಸರಾವ ಬಿಡಿಸ್ತಿರ ದನವರೇ. ನಿಮಗೂ ನಮ್ಮ ದೊಡ್ಡ ದನವರಾಗೆ ದೊಡ್ಡ ದನ ಇದೆ ದನಿ. ಆದ್ರೆ ನಿಮಗೆ ಸಂತಾನ ಮಗನ ಆಗಿಲ್ವಲ್ಲ ಅನ್ನೋದೇ ಒಂದು ಕೊರಗುದನಿ. ನಾವು ನಿಮ್ಗೊಂದು ಮಗು ಆಗಲಿ ಅಂತ ನಾನು ಆ ದೇವರ ಹತ್ರ ಅರ್ಕೆ ಕಟ್ಟಿದ್ದೀನಿ. ಏನು ತಕ್ಕೆ ಕೊಟ್ಕೊಂಡಿದ್ಯಾ ರುದ್ರ?
ಆದ್ರೆ ನಮ್ಮ ಊರಲ್ಲಿರುವ ಗುಡು ಗೋಬೆರೆಗಳಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸ್ತೀನಿ, ವ್ರತ ಮಾಡ್ತೀನಿ, ಜಪ ಮಾಡ್ತೀನಿ ಅಂತ ಅರ್ಕೆ ಬಿಡಿದ್ದೀನಿ. ಮತ್ತೆ ನಮ್ಮೂರು ಸೋಮೇಶ್ವರ ದೇವರಿಗೆ 100 ತೆಂಗಿನಕಾಯಿ ಬಡಿಸಿ ಪೂಜೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ರುದ್ರ, ನಮಗೆ ಮದುವೆ ಆಗಿ 3 ವರ್ಷಗಳಾಯ್ತು. ಇನ್ನು ಸಂತಾನ ಭಾಗ್ಯ ದೊರೆತಿಲ್ಲ. ಹಾಗಂತ ನಾವು ಚಿಂತಿಸುವ ಅವಶ್ಯಕತೆ ಇಲ್ಲ ರುದ್ರ. ಈ ಊರಿನ ಪ್ರಜೆಗಳನ್ನೇ ನಮ್ಮ ಮಕ್ಕಳೆಂದು ತಿಳಿದರಾಯ್ತು. ನೀವೇ ನಮ್ಮ ಬಂಧು ಬಾಂಧವರು. ರುದ್ರ, ಮಕ್ಕಳ ಭಾಗ್ಯ ಪಡೀಲಿಕ್ಕೂ 7 ಜನ್ಮದ ಪುಣ್ಯ ಮಾಡಿರ್ಬೇಕು ಕಣ. ಆ ದೇವರು ನನಗೆ ಯಾವ್ದು ಕಮ್ಮಿ ಮಾಡಿದನು? 106 ಎಕರೆ ಭೂಮಿ, ಅರಮನೆಯಂತಹ ಮನೆ, ಅಧಿಕಾರ ಎಲ್ಲವನ್ನು ನೀಡಿದ್ದಾನೆ. ಹೀಗಿರುವಾಗ ನಿಮ್ಮಂತಹ ಪ್ರಜೆಗಳ ಮಕ್ಕಳನ್ನೇ ನಮ್ಮ ಮಕ್ಕಳನ್ನು ತಿಳಿದರಾಯ್ತು ಬಿಡು. ತುಂಬಾ ಸಂತೋಷ ಸಾವುಕಾರೆ, ಸಾವುಕಾರೆ. ನಮ್ಮಂತಹ ಬಡವರನ್ನ ನಮ್ಮ ಮಕ್ಕಳು ಒಂದಿಲ್ಲ, ಆ ಪುಣ್ಯ 7 ಜನಕ್ಕಾಗುತ್ತಿದ್ದೀನಿ. ಆದ್ರೆ ಈ ಮನೇಲಿ ರಾಜ್ಯ ಹುಟ್ಟು ಅಂತ ಒಂದು ಮಗು ಬೇಕೇ ಬೇಕಲ್ಲದೀನಿ. ನಮ್ಮ ತಾತ ಮುತ್ತಾತನ ಕಾಲದ ಮೇಲೂ ನಿಮ್ಮ ಮನೇಲಿ ದುಡಿತಾ ಬಂದಿದ್ದೀನಿ. ಆ ದೇವರು ನಿಮ್ಮನ್ನು ಕಳಿಸ್ರೆ ಅಷ್ಟೇ ಸಾಕುದನಿ, ಅಷ್ಟೇ ಸಾಕು. ನೀನು ಈ ಮನೆಯ ಹಾಳು ಮಗನಲ್ಲವೋ? ನೀನು ಈ ಮನೆಯ ಮಗನಿದ್ದಾಗೆ ರುದ್ರ. ನಿನ್ನಂತಹ ಹಾಳು ಮಗನನ್ನ ಪಡೆಯಲಿಕ್ಕೆ ಈ ಮನೆ ನಾನು ಪುಣ್ಯ ಮಾಡಿದ್ದೀವಿ ಕಣ, ಪುಣ್ಯ. ನನಗೆ ನಿಮ್ಮ ಪುಣ್ಯ ನನ್ನ ತಲೆ ಮೇಲಿರಲಿ, ಆದ್ರೆ ನಿಮ್ಮ ಮನೆ ಅಣ್ಣನ ಋಣ ನನ್ನ ತಲೆ ಮೇಲಿದೆ. ಈ ನಿಮ್ಮ ಋಣ ನಾ ಯಾವಾಗ ತೀರಿಸ್ತೀನೋ ಏನೋದೇ. ರುದ್ರ, ಈ ಜಗತ್ತಿನಲ್ಲಿ ಪುಣ್ಯ ಮಾಡಿದವರಿಗೆ ಒಬ್ಬರ ಋಣವನ್ನು ಒಬ್ಬರು ತೀರಿಸುವ ಅವಕಾಶವನ್ನ ಆ ದೇವರು ಮುಂದೊಂದು ದಿನ ಕೊಟ್ಟೇ ಕೊಡುತ್ತಾನೆ ಕಣ. ಅದಕ್ಕಾಗಿ ನಾವು ಕಾಯಬೇಕಷ್ಟೆ. ಇರದೆ ತೋಟದ ಕಡೆ ಹೋಯ್ತು ಬಾವ. ಆಯ್ತು. ಮಹಾದೇವಿ, ಎಲ್ಲಿಗೆ ಹೋಗಿದ್ದೆ? ದೇವಸ್ಥಾನಕ್ಕೆ ಹೋಗಿದ್ದೆ. ತಗೊಳ್ಳಿ ಪ್ರಸಾದ. ನನಗೆ ಆಶೀರ್ವಾದ. ಒಳ್ಳೆದಾಗಲಿ ಕಣೆ. ಹೇಳಿ. ದಿನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಬರುವೆಯಲ್ಲ, ದೇವರ ಬಳಿ ಏನಾದರೂ ಹರಕೆ ಕಟ್ಟಿಕೊಂಡಿದ್ದೇನು? ನಾನು ಕೇಳ್ಕೊಳ್ಳೋದೇನಿದೆ ರೀ? ನಿಮ್ಮಂತ ನೀತಿವಂತ, ಗುಣವಂತ, ಸಿರಿವಂತ ನನಗೆ ಪತಿಯಾಗಿ ಸಿಕ್ಕಿದ್ದು ನಾನು 7 ಜನ್ಮದ ಪುಣ್ಯ. ಆದ್ರೆ ಮದುವೆಯಾಗಿ 3 ವರ್ಷ ಆದ್ರೂ ಇನ್ನೂ ನಮಗೆ ಮಕ್ಕಳಾಗ್ಲಿಲ್ಲ. ಆದಷ್ಟು ಬೇಗ ನನಗೆ ಮಕ್ಕಳಾಗ್ಲಿ ಅನ್ನೋದೇ ನನ್ನ ಚಿಂತೆ. ಅದಕ್ಕೆ ದಿನ ದೇವರಿಗೆ ಅಭಿಷೇಕ ಮಾಡಿಸ್ತಾ ಇದ್ದೀನಿ. ಒಂದು ಮಗು ಹುಟ್ಟಿದ್ರೆ ಸಾಕು ರೀ, ನನ್ನ ಜನ್ಮ ಸಾರ್ಥಕ ಆಗೋಗುತ್ತೆ. ಮಹಾದೇವಿ, ಇಲ್ಲ ಸಲ್ಲದ ಆಸೆಗಳನ್ನ ಕೈ ಬೀಸಿ ಕರೆದು ಮನಸ್ಸಿಗೆ ನೋವು ಮಾಡಿಕೊಳ್ಳಬೇಡ ಮಹಾದೇವಿ. ಏಕೆಂದರೆ ಈ ಕಲಿಯುಗದಲ್ಲಿ ಹುಟ್ಟುವ ಮಕ್ಕಳು ಹೆತ್ತವರಿಗೆ ಹಾಗೂ ಮನೆತನಕ್ಕೆ ಮುತ್ತುಗಳು ಆಗಬಹುದು, ನವರತ್ನಗಳು ಆಗಬಹುದು. ಹಾಗೆ ಅದೇ ಮಕ್ಕಳು ದಾರಿ ತಪ್ಪಿದರೆ ಹೆತ್ತವರಿಗೆ ಹಾಗೂ ಮನೆತನಕ್ಕೆ ಮೃತ್ಯು ಆಗಬಹುದು. ಹೆತ್ತವರ ಕತ್ತನ್ನು ಸೀಳುವ ಕಟಕರು ಆಗಬಹುದು. ಅದಕ್ಕಾಗಿ ಹೇಳ್ತಿದ್ದೇನೆ ಮಹಾದೇವಿ, ಬಯಸಿ ಬೇಡುವುದು ಬೇಡ ಮಹಾದೇವಿ. ಬರುವ ಭಾಗ್ಯವಿದ್ದರೆ ತಾನಾಗಿಯೇ ಬರಲಿ ಬಿಡು. ಇನ್ನು ಮುಂದೆ ದೇವರ ಬಳಿ ಹರಕೆ ಕಟ್ಟಿಕೊಳ್ಳುವುದನ್ನ ನಿಲ್ಲಿಸಿಬಿಡು. ಯಾಕೆ ಯಾಕೆ ದೇವರ ಮೇಲೆ ನಿಮ್ಗೆ ಇಷ್ಟೊಂದು ಕೋಪ? ನಾವು ದೇವ್ರಿಗೆ ಮಾಡೋ ಅಭಿಷೇಕ ಯಾವತ್ತೂ ವ್ಯರ್ಥ ಆಗಲ್ಲ. ನೋಡ್ತಾರೆ, ಇವತ್ತೆಲ್ಲ ನಾಳೆ ದೇವ್ರ ಕಣ್ಬಿಟ್ಟು ನಮಗೂ ಒಂದು ಮಗು ಆಗುತ್ತೆ. ಆ ಮಗು ನೀವು ಹಾಗೆ ಈ ಮನೆ ಮರ್ಯಾದೆ, ಗೌರವ, ಸಂಪತ್ತು, ಕೀರ್ತಿನ ಉಳಿಸ್ತಾನೆ. ಆ ನಂಬಿಕೆ ನಮಗಿದೆ. ನಮ್ಮ ಪೂಜೆ ಯಾವತ್ತೂ ವ್ಯರ್ಥ ಆಗಲ್ಲ ರೀ, ವ್ಯರ್ಥ ಆಗಲ್ಲ. ನಿನ್ನ ಆಸೆ ಈಡೇರಿಸಲು ಆ ದೇವರು ಕಣ್ಣು ತೆರೆಯಬೇಕಲ್ವೇನೆ? ಆ ದೇವ್ರು ಈಗಾಗ್ಲೇ ಕಣ್ಣು ತೆರೆದಾಯ್ತಲ್ಲ. ನೀನು ಹೇಳುವ ಮಾತು ಅಂದ್ರೆ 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 ನನಗೀಗ 3 ತಿಂಗಳು ರೀ.
ಮಾತು ನಿಜವೇ? ಛೀ, ಹೋಗಿಪ್ಪ, ಇವಾಗ ಕೇಳಿದ್ರೆ ನಂಗೆ ನಾಚಿಕೆ ಆಗುತ್ತೆ. ಮಹಾದೇವಿ, ಹಿಂದೆ ನೀನು ಹಲವಾರು ಬಾರಿ ನಾಚಿಕೊಂಡಾಗ ನನ್ನ ಮನ ನಗುತ್ತಿತ್ತು. ಆದರೆ ಇಂದು ನಿನ್ನ ಈ ನಾಚಿಕೆಯಿಂದ ಹೊರಬಂದ ಸೌಂದರ್ಯದಿಂದಾಗಿ ನನ್ನ ಹೃದಯದ ತಂತಿಗಳು ಸಪ್ತ ಸ್ವರಗಳನ್ನ ಮೀಟಿದಂತಾಗುತ್ತಿದೆ. ಆಹಾ, ಮಹಾದೇವಿ, ನನ್ನ ಮನ ಕೂಗಿ ಕೂಗಿ ಹೇಳುತ್ತಿದೆ, ಏನಂತ? ನಿನ್ನನ್ನು ಬಿಗಿಯಾಗಿ ಹಪ್ಪಿಕೋ ಎಂದು. ಹೋಗಿಪ್ಪ,